ಇನ್ನು ಚಿನ್ನದ ನಾಡು ಕೋಲಾರದಲ್ಲೂ ಕೂಡ ಕಳೆದ ಒಂದು ವಾರದಿಂದ ಸುರಿತಾ ಇರುವಂತಹ ಸತತ ಮಳೆಯಿಂದಾಗಿ ಭಾರಿ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ ನೂರಾರು ಎಕರೆ ಬೆಳೆಗಳು ಸಂಪೂರ್ಣವಾಗಿ ಹಾಳಾಗಿದೆ ತಗ್ಗು ಪ್ರದೇಶದಲ್ಲಿನ ಗ್ರಾಮಗಳಲ್ಲಿ ಜನರ ಸ್ಥಿತಿ ಆ ದೇವರಿಗೆ ಪ್ರೀತಿ ಅನ್ನುಹಾಗಿದೆ ತಗ್ಗು ಪ್ರದೇಶದ ಮನೆಗಳಿಗೆ ದಿಗ್ಬಂಧನ ಕೋಡಿ ಬಿದ್ದ ಕೆರೆಗಳು ಇಡೀ ಊರಿಗೆ ಊರೇ ನೀರು ವರ್ಣನ ಆರ್ಭಟಕ್ಕೆ ಕೋಲಾರ ಜಿಲ್ಲೆಯ ಜನತೆ ಅಕ್ಷರಶಃ ಬೆಚ್ಚು ಬಿದ್ದಿದ್ದಾರೆ ವರ್ಣನ ಆರ್ಭಟಕ್ಕೆ ಕೆರೆ ಕಟ್ಟೆಗಳು ತುಂಬಿ ಇದ್ದು ಜನ ಸಾಕಪ್ಪ ಸಾಕು ಮಳೆ ಅಂತಿದ್ದಾರೆ ಕೋಲಾರ ಜಿಲ್ಲೆಯಲ್ಲಿ ಕಳೆದೊಂದು ವಾರದಿಂದ ಉತ್ತಮ ಮಳೆಯಾಗಿದೆ ಪರಿಣಾಮ ಜಿಲ್ಲೆಯ ಬಹುತೇಕ ಕೆರೆಗಳು ಕೋಡಿ ಬಿದ್ದಿವೆ ಅದರಲ್ಲೂ ಜಿಲ್ಲೆಯ ದೊಡ್ಡ ಕೆರೆಗಳಾದ ಅಗ್ರಹಾರ ಮುದುವಾಡಿ ಪಾಲರ್ ಕೆರೆಗಳು ತುಂಬಿ ಇದೆ ಪಾಲಾರ್ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಬೇತಮಂಗಲದ ಪಾಲಾರ್ ಜಲಾಶಯ ಕೆರೆಕೋಡಿ ಹರಿದಿದೆ ಶ್ರೀನಿವಾಸಪುರ ತಾಲೂಕಿನಲ್ಲೂ ಭಾರಿ ಮಳೆಯಿಂದಾಗಿ ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿದೆ ಇಡೀ ಊರಿಗೂರೆ ಜಲಾವೃತವಾಗಿದೆ ಅದರಲ್ಲೂ ಚಲ್ದಿಗಾನಹಳ್ಳಿ ಗ್ರಾಮದ ಲಕ್ಷ್ಮೀ ದೇವಮ್ಮ ಶ್ರೀನಿವಾಸ್ ವೆಂಕಟಸ್ವಾಮಿ ಅನ್ನೋರ ಮನೆಗಳಿಗೆ ನೀರು ನುಗ್ಗಿ ಮನೆಯಲ್ಲಿದ್ದ ವಸ್ತುಗಳೆಲ್ಲ ಹಾಳಾಗೋಗಿದೆ ಇನ್ನು ಜಲಾಶಯ ಹಾಗೂ ಕೆರೆಗಳು ತುಂಬಿ ಹರಿತಾ ಇರೋ ಪರಿಣಾಮ ರಸ್ತೆ ಮೇಲೆಲ್ಲ ನೀರು ನದಿಯಂತೆ ಹರಿತಾಯಿತು ನೂರಾರು ಎಕರೆ ಬೆಳೆ ಹಾನಿ ಇನ್ನು ಮುಳುಬಾಗಿಲು ಕೆಜಿಎಫ್ ತಾಲೂಕಿನಲ್ಲಿ ಬೆಳೆ ಹಾನಿಯಾಗಿದೆ ಕೆಜಿಎಫ್ ತಾಲೂಕಿನ ದಾಸಿನಹಳ್ಳಿ ಮತ್ತು ತಲ್ಲಪ್ಪಳ್ಳಿ ಗ್ರಾಮದಲ್ಲಿ ತೋಟಗಳಿಗೆ ನೀರು ನುಗ್ಗಿದೆ ನೂರಾರು ಎಕರೆ ತೋಟಗಾರಿಕಾ ಬೆಳೆಗಳು ನೀರಲ್ಲಿ ಮುಳುಗಡೆಯಾಗಿದೆ ಟೊಮ್ಯಾಟೊ ಹೂವು ತೊಗರಿ ಸೇರಿದಂತೆ ಅನೇಕ ಬೆಳೆಗಳು ನಾಶವಾಗಿದೆ ರೈತ ಸೂಕ್ತ ಪರಿಹಾರ ಕೊಡುವಂತೆ ಆಗ್ರಹಿಸಿದ್ದಾರೆ ಸುಮಾರು ಎಕರೆ ಟೊಮೊಟೊ ಆಗಿರ್ಬೋದು ಕ್ಯಾಪ್ಸಿಕಮ್ಮು ಕೋಸು ಹೂಕೋಸು ಇದು ಗಡ್ಡೆ ಕೋಸು ಮತ್ತೆ ಚೆಂಡುವ ಚೆಂಡು ಮಲ್ಲಿಗೆ ರಾಗಿ ಮತ್ತು ಹೂ ತೋಟಗಳು ಜಾಸ್ತಿ ಲಾಸ್ ಆಗುತ್ತೆ ಸರ್ ಹೂ ತೋಟ ಅಂತೂ ಭಾರಿ ಯಾರೋ ಕೃಷಿ ಇಲಾಖೆಯವರು ಯಾರನ್ನೋ ಬಂದು ಇದು ಮಾಡಿ ನೋಡಿದ್ರೆ ನಮಗೇನೋ ಪರಿಹಾರ ಕೊಟ್ಟರೆ ರೈತರಿಗೆ ಅನುಕೂಲ ಆಗುತ್ತೆ ಸರ್ ಹದಿನೈದಿಂದ ಹದಿನಾರು ವರ್ಷ ಆಗುತ್ತೆ ಸರ್ ಈ ಮಳೆ ಬಿದ್ದು ಈ ಭಾಗದಲ್ಲಿ ಮಿನಿಮಮ್ ಸುಮಾರು ಅಂದ್ರೆ ಒಂದು ಇನ್ನೂರೈವತ್ತು ಐವತ್ತು ಎಕರೆ ಅಷ್ಟು ಜಮೀನು ಈಗ ಬೆಳೆಗಳು ನಾಶವಾಗಿದೆ ಹೂವಿನ ತೋಟ ಆಗಿರ್ಬೋದು ನಿಂಬೆ ತೋಟ ಆಗಿರ್ಬೋದು ಮತ್ತು ಬೀನ್ಸು ಬದನೆಕಾಯಿ ಎಲ್ಲ ಸೇರಿ ಒಂದು ಇನ್ನೂರೈವತ್ತು ಎಕರೆ ಅಷ್ಟು ಬೆಳೆ ನಷ್ಟ ಆಗಿದೆ ಇಲ್ಲಿ ಯಾವುದೇ ಅಣೆಕಟ್ಟಾಗಲಿ ನೀರು ಹೋಗೋದಕ್ಕೆ ಯಾವುದೇ ರೀತಿಯ ಅನುಕೂಲ ಇಲ್ಲ ಅದರಿಂದ ದಯವಿಟ್ಟು ಸರ್ಕಾರ ಅನುಕೂಲ ಪರಿಹಾರವನ್ನು ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ ಮುಳುಬಾಗಿಲು ತಾಲೂಕಿನ ಮಡಿವಾಳ ತಾಯಿಲೂರು ಕನ್ನಸಂದ್ರ ಮದ್ದೇರಿ ಮೆಲಗಾಣಿ ಕೆರೆಗಳು ಕೋಡಿ ಹರಿದಿದ್ದು ಹಲವಾರು ವರ್ಷಗಳ ನಂತರ ಕೆರೆಗಳು ಕೋಡಿ ಹರಿತಾ ಇರೋದಕ್ಕೆ ಸ್ಥಳೀಯರು ಸಂತಸ ವ್ಯಕ್ತಪಡಿಸಿದ್ರು ಸ್ಥಳೀಯರು ನೀರಲ್ಲಿ ಆಟವಾಡಿ ಎಂಜಾಯ್ ಮಾಡಿದ್ರು ಒವಟ್ನಲ್ಲಿ ನೀರು ನೀರು ಅಂತ ಇದ್ದ ಬರದ ನಾಡು ಬಯಲು ಸೀಮೆ ಕೋಲಾರ ಜಿಲ್ಲೆಯಲ್ಲಿ ಎಲ್ಲಿ ನೋಡಿದ್ರೂ ನೀರು ತುಂಬಿ ತುಳುಕ್ತಾ ಇದೆ ಕಳೆದ ಇಪ್ಪತ್ತು ವರ್ಷಗಳಿಂದ ಇಲ್ಲದ ಮಳೆ ಈ ಬಾರಿ ಕೋಲಾರ ಜಿಲ್ಲೆಗೆ ವರದಾನುವಾದರೂ ನೂರಾರು ರೈತರು ಬೆಳೆಗಳನ್ನು ಕಳೆದುಕೊಂಡಿದ್ರೆ ಮಳೆ ನೀರಿನಿಂದ ಅನಾಹುತಗಳು ಕೂಡ ಹೆಚ್ಚಾಗ್ತಾ ಇದೆ ಕ್ಯಾಮರಾಮನ್ ಮದನ್ ಜೊತೆ ರವಿ ಪಬ್ಲಿಕ್ ಟಿವಿ ಕೋಲಾರ